ಇವತ್ತಿನ ದಿನ ನಡೆದಿರುವಂಥ ಈ ಕ್ರೀಡಾಕೂಟ ಹೋಬಳಿ ಲೆವೆಲ್ ಮಟ್ಟದ ಹೋಬಳಿ ಮಟ್ಟದ ಒಂದು ಸ್ಪೋರ್ಟ್ಸನ್ನು ಏರ್ಪಡಿಸಿದ್ರು ಈ ಮುಡಿನೂರು ಗ್ರಾಮದಲ್ಲಿ. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಿಸಿರುವಂಥ ಈ ಶಾಲೆಯ ಅಜೀವ ಅಧ್ಯಕ್ಷರಂತ ಕರಿಬೋದು ಅವ್ರನ್ನ, ನಮ್ಮ ಸ್ವಾಮಿಗಳಂಥ ದಕ್ಷಿಣಾಮೂರ್ತಿ ಅವರೇ, ಹಾಗೂ ಇದೇ ಪಂಚಾಯತಿಯ ಅಧ್ಯಕ್ಷರಾದಂಥ ರಮೇಶ್ ಅಣ್ಣವರೇ. ಈ ಇದೇ ಸ್ಕೂಲಲ್ಲಿ ಓದಿ ಚಿಕ್ಕ ವಯಸ್ಸಿನಲ್ಲೇ ಒಂದು ದೊಡ್ಡ ಮಟ್ಟಕ್ಕೆ ಬೆಳೆದಿರುವಂಥ ಸಿದ್ದಘಟ್ಟ ರಮೇಶ್ ಅವರೇ, ಹಾಗೂ ನಮ್ಮ ಸಹೋದರಾದಂಥ ನಾರಾಯಣ್, ಸಹೋದರ ಸಮರಾದಂಥ ಮಂಡ್ಕಲ್ ಮಂಜೂರವರೇ, ಬೆಸ್ತರಳ್ಳಿ ಮಣಿರವರೇ, ಬೆಸ್ತರಳ್ಳಿ ಸುರೇಶ್ರವರೇ, ಹಾಗೂ ನನ್ನ ಎಲ್ಲ ಸ್ನೇಹಿತರುಗಳೇ ಮತ್ತು ಎಲ್ಲ ಗುರುಗಳೇ, ಹಾಗೂ ಮಕ್ಕಳೇ ಮತ್ತು ಈ ಮಾಧ್ಯಮದ ಸ್ನೇಹಿತರೆ, ಈ ಮೂರು ದಿನಗಳ ಹಿಂದೆ ಇಲ್ಲಿ ಉದ್ಘಾಟನೆ ಆಗಿದೆ ಕಾರ್ಯಕ್ರಮ. ಸುಮಾರು ಹೋಬಳಿ ಮಟ್ಟದಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ, ಒಂದು ದಿನಕ್ಕೆ 1000 ಜನ ವಿದ್ಯಾರ್ಥಿಗಳು, ಅಂದರೆ ವಿದ್ಯಾರ್ಥಿ ಅಂದರೆ ಸ್ಪೋರ್ಟ್ಸ್ಗೆ ಕ್ರೀಡಾ ಪ್ರತಿಭೆಗಳೇ ಇಲ್ಲಿಗೆ ಬಂದು ಸೇರಿರೋದು ವಿಶೇಷ. ಇದು ಮುಡಿನೂರಿನ ಮಹಾತ್ಮ ಗಾಂಧಿ ನ್ಯಾಷನಲ್ ಹೈಸ್ಕೂಲ್ನ ಒಂದು ಹೆಮ್ಮೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಹಳೆಯ ವಿದ್ಯಾರ್ಥಿಗಳಾಗಿರ್ಬೋದು, ಸಮಾಜ ಸೇವಕರು, ರಾಜಕೀಯ ಹಿತೈಷಿಗಳು ಎಲ್ಲ ಸೇರಿಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಮಕ್ಕಳು ಭಾಗವಹಿಸಿ ಕೆಲವರು ಬಹುಮಾನ ಪಡೆದಿದ್ದಾರೆ, ಕೆಲವರು ಸೋತಿರ್ತಾರೆ. ಸೋತಿರೋರು ಏನು ಮನಸ್ಸಿಗೆ ನೋವು ಇದು ಮಾಡ್ತೀರಾ, ನೆಕ್ಸ್ಟ್ ಟೈಮ್ ಇದು ಮಾಡಿದಾಗ ಅವ್ರು ಗೆಲ್ಲಬೇಕು ಅಂತ ನಾನು ಈ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಈ ಒಂದು ಮುಡಿನೂರು ಶಾಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಅನಿಸತ್ತೆ ಹೋಬಳಿ ಮಟ್ಟದ ಇಲ್ಲಿ ಪೋಸ್ಟ್ ಏನು ನಡೀತೇನೆ ಗೊತ್ತಿಲ್ಲ. ಹೌದಾ? ಓಕೆ ಓಕೆ. ಈ ಸರಿ ಜಾಸ್ತಿ ಅದ್ದೂರಿಯಾಗಿ ನಡೆದಿದೆ. ಅದಕ್ಕೆ ನಮ್ಮ ಸ್ನೇಹಿತ ಅಂತ ಹರೀಶ್ನವರು ಕೂಡ ಊಟದ ವ್ಯವಸ್ಥೆ ಏರ್ಪಾಡು ಮಾಡಿದರು. ಈ ಮುಡಿನೂರಿನ ಯುವಕರು ಎಲ್ಲ ಸೇರಿ ಇಲ್ಲಿ ನಿಂತ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಈ ವೇದಿಕೆ ಮುಖಾಂತರ ನಾನು ಅವ್ರಿಗೆಲ್ಲ ಧನ್ಯವಾದ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಮುಡಿನೂರು ಶಾಲೆಯಲ್ಲಿ ಖೋಖೋನೋ ಮತ್ತು ಕಬಡ್ಡಿ ಸರ್ ಪ್ರಥಮ ಬಾಲಕಿಯರು ಮತ್ತು ಬಾಲಕರು ವಾಲಿಬಾಲು ಮತ್ತು ಕಬಡ್ಡಿಯನ್ನು ಎರಡು ವಾಲಿಬಾಲಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದಾರೆ. ಅದು ನಮಗೆ ಸಂತೋಷ ಒಂದು ವಿಷಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ಯಾವ್ದು ಇದೆ ಸರ್ ನಮ್ಮ ಇದರಲ್ಲಿ ಅಷ್ಟೇ. ಇನ್ನು ಹೋಬಳಿ ಮಟ್ಟದ ಎಲ್ಲ ಶಾಲೆಗಳಿಗೂ ಎಲ್ಲ ಒಂದೊಂದಾದರೂ ಪ್ರೈಸು ಬಂದೇ ಬಂದಿರುತ್ತಂತ ನಾನು ಭಾವಿಸ್ತೀನಿ. ಶಾಲಾ ಮಕ್ಕಳು ಇದೇ ರೀತಿ ಕ್ರೀಡೆಯನ್ನು ಪ್ರೋತ್ಸಾಹಿಸಿ ಮುಂದಕ್ಕೆ ಕ್ರೀಡಾಪಟುಗಳಾಗಬೇಕಂತ ಈ ಒಂದು ವೇದಿಕೆ ಪರವಾಗಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.